ಬಂದವರೆಲ್ಲ ಹೇಗಿದೆ ಅಂತ ನಿಮ್ಗೆ ಗೊತ್ತೇ ಇದೆ. ನಾನು ಹೇಳಿದ್ನಲ್ಲ, ಈ ಸಿನಿಮಾದಲ್ಲಿ ಮೂರು ಜನ ಇದ್ದಾರೆ, ಆತ ಬರ್ಲಿಲ್ಲ ಯಾಕಂದ್ರೆ ಆತನಿಗೆ ಭಯ. ನೀವೆಲ್ಲ ಸೇರಿ ಈ ಫಿಲ್ಮ್ ಹೆಡ್ಕೊಂಡು ಕೇಳಕ್ ಶುರು ಮಾಡ್ತಾರಂತ. ಇಲ್ಲ, ಶೂನ್ಯ ಹೋಗ್ತಿದ್ದ. ಈ ಸಿನಿಮಾದಲ್ಲೂ ಶೂನ್ಯ, ವೀಣ ಎಲ್ಲ ಇದ್ದಾರೆ. ಆ ಮೂರು ಜನ ತುಂಬಾ ದೊಡ್ಡ ಇದಾಗ್ತಾರೆ. ಆಮೇಲೆ ಮುಂಚೆ ಕಳೆದ ಏಳು ಫಿಲ್ಮ್ ಇತ್ತಲ್ಲ, ನಾವು ಏಳು ಫಿಲ್ಮ್ ಶ್ರೀ ಬಂದಿದೆ, ಅವಕ್ಕೂ ಈಗ ಆಗಿರೋ ಬದಲಾವಣೆ ಅಂತ ಹೇಳಿದ್ರೆ, ಆ ಬದಲಾವಣೆ ಮಾಡಿದವರು ಹೇಳಿರುವಾಗ ಇದೇ ರಾಮಗೋಪಾಲ್ ನನ್ನ ಹತ್ರ ಅರ್ಧ ಗಂಟೆ ಮಾತನಾಡಕ್ಕೆ ಅಂತ ಬಂದ. ನಾಲ್ಕು ಗಂಟೆ ಮಾತನಾಡ ಜಗಳ ಮಾಡಿದೆ ಅಂದ್ರೆ, ನಿಮ್ಮ ಎಲ್ಲಾ ಸಿನಿಮಾಗಳನ್ನು ತಮಾಷೆಯಲ್ಲಿ ದೊಡ್ಡ ಹಿಟ್ ಮಾಡಬಹುದಾಗಿತ್ತು, ಕಷ್ಟಪಟ್ಟು ನೀವು ಅದನ್ನ ಕಲ್ಟ್ ಫಿಲಮ್ ಅಂಡ್ ಆರ್ಟ್ ಫಿಲಮ್ ಮಾಡಿದ್ರಿ, ಈ ಸರಿ ಹಂಗೆ ಮಾಡ್ಬೇಡಿ. ಇಲ್ಲ, ಐ ವಾಂಟ್ ಟು ಟೆಲ್ ಸಮಥಿಂಗ್ ಟು ಸಮ್ ಪೀಪಲ್ ಅಂಡ್ ನಾಟ್ ಬಾದರ್ ಅಂದ್ರೆ ಜಗಳ ಮಾಡುತ್ತೆ, ನಿಮಗ್ ಬೇಕಾಗಿಲ್ಲ, ಸ್ವಲ್ಪ ಚೆನ್ನಾಗಿದ್ದೀರಿ ನೀವು ಸ್ವಲ್ಪ. ಆದರೆ ನಿಮ್ಮ ಇವರು ಲೈಟ್ ಬಾಯ್ಗಳು, ನಿಮ್ಮ ಡ್ರೈವರ್ಗಳು, ಇವರು ಗೋ ಫಾರ್ ತಮಾಷೆ, ಅವ್ರು ಕೂಡ ನನಗೆ ಮಕ್ಕಳ ಕೇಳಿದ್ದಾರೆ. ಆಗ ಚಿಕ್ಕ ಮಕ್ಕಳು ಆದ್ಮೇಲೆ ಹೆಚ್ಚು ಖುಷಿ ಇದಾದ್ಮೇಲೆ ಪ್ರೀತಿ, ನಾವು ಮಾಡೋ ಎಲ್ಲದಕ್ಕೂ ನಾವು ನೋಡೋದು ಎಸ್ ಅಂದ್ರೆ ಅಂತ ಹೇಳಿ ಮೈಂಡ್ಲೆಸ್ ಕಮರ್ಷಿಯಲ್ ಮಾಡೋದು ಹೇಳಿ ವಿತ್ ಕಂಟೆಂಟ್. ಈಗ ಹಿಂದೆ ಇರೋ ಕಂಟೆಂಟ್ ನಾವು ಕಮರ್ಷಿಯಲ್ ಮಾಡಬಾರ್ದಾಗಿತ್ತು, ಮಾಡಲಿಲ್ಲ. ಈ ಸರಿ ಹಳ್ಳಿಯ ಮುದ್ದ ಕೂಡ ಎಂಜಾಯ್ ಮಾಡಬೇಕು ಮತ್ತು ಅತಿ ಮುದ್ದಂತ ಕೂಡ ಖುಷಿ ಪಡಬೇಕು. ಹಾಗೆ ಸೊ ಈ ಟೀಮ್ ಬಗ್ಗೆ ನನಗೆ ತುಂಬ ನಂಬಿಕೆ. ಅದು ಈ ಹುಡುಗಿ ಸಿಕ್ಕಿದ್ಮೇಲೆ ಅಂತ ಹುಡುಗಿ ಹೇಳಿದೆ, ನೀನು ನನ್ನ ಮಗಳ ಥರ ಅಲ್ಲ, ನೀನು ನನ್ನ ಮೊಮ್ಮಗಳು ನೀನು. ಯಾಕೆಂದ್ರೆ ಅವ್ರು ಹಂಗೆ ಆಡೋದು, ಈ ಹೇಳ್ದಲ್ಲ ದೋಸಪ್ಪ ಅಂತ ಹೇಳಿದ್ರೆ ಕಿಕ್ ಮಾಡಕ್ ಹೋಗ್ತೀವಿ, ನೆನ್ಸ್ಕೊಳಕಾಗತ್ತ ಅದನ್ನ. ನೀನ್ ಅದೇ ರೀತಿ ಹೋಗ್ಬೇಕು ಸರಿ ಅಂತ ಹೇಳಿದೀನಿ. ಅಂಡ್ ಆಕೆ ಹೆಚ್ಚು ಹೇಳಿಲ್ಲ, ಆಗಲೇ ಸಾಕಷ್ಟು ಇದು ಹೇಳಿದ್ರೆ ತುಂಬಾ ಏರ್ಪ್ಲೇನ್ ಶುರು ಮಾಡಿ ಬೈ ಆಗಸ್ಟ್ ನಾವು ಆಗಸ್ಟ್ ಹತ್ತೊಂಬತ್ತು ಥಿಯೇಟರ್ ಬರ್ತೀವಿ. ಯಾಕೆ ಬೇಗ ಶುರು ಮಾಡ್ತಿಲ್ಲ ಅಂದ್ರೆ ಮಾಡಿದಾರಲ್ಲ, ಈಗ ಮುಂಚೆ ಹೇಳಿದ್ರಲ್ಲ ಕರೋನಾ ನಮಗೆ ಶೂಟಿಂಗ್ ಸಮಯ ಇದಿಲ್ಲ, ಆದ್ರೆ ಮಾಡಿ ಇಟ್ಕೊಳ್ಳೋದ್ರಲ್ಲಿ ಸ್ಟೇಲ್ ಆಗಿಲ್ಲ. ನನಗೆ ಎಷ್ಟು ಆಗಿದೆ ಕೆ ಜಿ ಎಫ್ ನಮ್ಮ ಯಶ್ ಮಾಡಿರೋ ಸಿನಿಮಾ ಎರಡು ವರ್ಷ ಆಗಿದೆ ಕಂಪ್ಲೀಟ್ ಆಗಿದೆ, ಎರಡು ವರ್ಷ ತಮಾಷೆ. ನಾನು ಎಷ್ಟು ಕೋಟಿಗಳಿಗೆ ಮಾಡಿದ್ದಾರೆ, ಇವ್ರು ಇಷ್ಟ ಬಂದಂಗೆ ಮಾಡ್ಬೋದು, ಇವ್ರು ಇಷ್ಟ ಬಂದದ್ದು ಏನ್ ಬೇಕಾದ್ ಮಾಡ್ಬೋದು, ಅವ್ರು ಏನೂ ಆಗೋದಿಲ್ಲ. ಥಿಯೇಟರ್ ಹೋದ ತಕ್ಷಣ ಎಲ್ರಿಗೂ ಕರೋನಾ ಬಂದ್ಬಿಟ್ಟು ಎಲ್ಲ ಸುಲಭಿಡ್ತಾರೆ. ಅಂತ ದೊಡ್ಡ ಸಾಂಕ್ರಾಮಿಕ ರೋಗ ಆಗಿದೆ, ಇವೆಲ್ಲ ಇರಕ್ಕೆ ಆಗ್ತಾ ಇತ್ತ, ಹೊರಗಡೆ ಬರಕಾಗ್ತಿತ್ತ ಇವೆಲ್ಲ. ಎಲ್ಲ ಕೊಳದೆ ಜನ, ದುಷ್ಟ ಜನ, ಬರೀ ಭ್ರಷ್ಟಪ ಪರವಾಗಿಲ್ಲ, ಭ್ರಷ್ಟತೆ ಜೊತೆಗೆ ದುಷ್ಟ ಸ್ವಾರ್ಥ ಈ ಜನಗಳು ಬಂದ್ಬಿಟ್ಟಿದ್ದಾರೆ. ಕಿಕ್ ಮಾಡಕ್ ಹೋಗಲ್ಲ, ಏ ಕೊಡ ಎಲ್ಲ ಜನಗಳು ಕೊಡು, ಬೂಸ್ಟರ್ ಡೋಸ್ ಕೊಡು, ವ್ಯಾಕ್ಸಿನೇಷನ್ ಕೊಡು, ಒಂದು ವ್ಯಾಕ್ಸಿನೇಷನ್ ನೂರು ನೂರು ಕೊಡ್ಬೇಡ, ಮುನ್ನೂರು ಕೊಡು, ಇನ್ನೂರು ನಾನು ಕೊಡು. ಆ ಜನಗಳಿದ್ದಾರೆ, ಇದು ಬರೀ ಇಂಡಿಯಾದಲ್ಲಿ ಹೇಳ್ತಿಲ್ಲ, ಕರ್ನಾಟಕ ಹೇಳ್ತಿಲ್ಲ, ನಾನು ಎಲ್ಲ ಕಡೆ ರಾಜಕಾರಣಿಗಳನ್ನು ಹಾಕಿದ್ದಾರೆ. ಕಾರಣ ಏನಂದ್ರೆ ಸಾಮಾನ್ಯ ಮನುಷ್ಯ ತುಂಬಾ ಒಳ್ಳೆ, ಇದನ್ನ ಇಟ್ಟಿರೋರು ಬುದ್ಧಿವಂತರು ಅಲ್ಲ, ರಾಜಕಾರಣಿಗಳಲ್ಲ, ನಾಯಕರು ಅಲ್ಲ, ಸಾಮಾನ್ಯ ಮನುಷ್ಯ. ಆ ಸಾಮಾನ್ಯ ಮನುಷ್ಯನಿಗೆ ನಾವೆಲ್ಲ ಸಿನಿಮಾ ಮಾಡೋದು, ಅವ್ನು ತೋರಿಸ್ಬೇಕು ಏನಿದೆ ನಿನ್ ಒಳ್ಳೆ, ನೀನ್ ಪ್ರಶ್ನೆ ಮಾಡು. ನಿಜಕ್ಕೂ ನಾವು ಮಾತಾಡ್ತಾ ಇದ್ದೀವಿ, ನನ್ನ ಪ್ರಿಫರೆನ್ಸ್ ಇನ್ನೂ ಮಾತನಾಡೋಕ್ಕಾಗಿಲ್ಲ, ಯಾಕೆ ಅವ್ರು ಬ್ಯುಸಿ ಇದ್ದಾರೆ, ನಾ ಮ್ಯೂಸಿಕ್ ಇರುತ್ತೆ ಅಂತ. ಸುನೋತ್ ಈಸ್ ಕ್ಯಾಮರ್ ಇನ್ನೆಲ್ಲ ಪಾತ್ರ ಇದು ಮಾಡ್ತಿದ್ದೀವಿ, ಒಳ್ಳೇದು ಮಾಡ್ತಿದ್ದಾರೆ. ಅದ್ರಲ್ಲಿ ಇನ್ನೂ ಹುಡುಗ ಇದ್ದಾನೆ, ಅವನು ಒಳ್ಳೆ ರೋಲ್ ಮಾಡ್ತಿದ್ದಾನೆ. ವೆರಿ ರೋಷನ್ ರೋಷನ್ ಇದ್ದಾರೆ, ಏನಪ್ಪ ಕಣ್ಣೇ ಕಣಿಸ್ತಾರೆ. ಮತ್ತೆ ದೇವೇಂದ್ರ ಒಪ್ಪಣ ಬಂದಿದ್ದು ರೋಷನ್ ಮೂಲಕ, ಅರುಣ್ ಸಾಗರ್ ಬಂದಿದ್ದು ರೋಷನ್ ಮೂಲಕ, ಮತ್ತು ಸಂಯುಕ್ತ ಹೆಗ್ಡೆ ಬಗ್ಗೆ ನನಗೆ ಹೇಳಿದ್ದು ರೋಷನ್. ನಾನು ಹುಡುಕ್ತಾ ಇದ್ದಾಗ ನೋಡಿ ದೊಡ್ಡಪ್ಪ ಎಂತ ಒಂದು ಹೆಣ್ಮಗಳಿದ್ದಾಳೆ, ಎಷ್ಟು ಬಿಟ್ಟಿದ್ದಾಳೆ ನೋಡಿ ಅಂತ ಹೇಳಿ ಸಂಯುಕ್ತ ಬಗ್ಗೆ ಹೇಳಿದ್ದು ರೋಷನ್. ಆತನ ಈ ಫಿಲಮ್ಸ್ ಅಲ್ಲಿ ಒಂದು ಒಳ್ಳೆ ಪಾತ್ರ ಆಗಿದೆ, ತುಂಬಾ ಒಳ್ಳೆ ಸ್ಟ್ರಾಂಗ್ ಆಗಿದೆ. ಅವ್ರಿಗೆ ಜೊತೆ ಬೆಳೆದಿದ್ದು